ಬಂದಾಗ ಅವರು ಅವ್ರ ಚಿಕ್ಕಮ್ಮ ಅಂತ ನನಗೆ ಐಡಿಯಾ ಇರಲಿಲ್ಲ. ಸೊ ಅವ್ರು ಬಂದು ಅವರು ಅರ್ಧ ಲೈವ್ ಆದ್ಮೇಲೆ ಅವ್ರು ಹೇಳ್ತಾರೆ ನಾನು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಚಿಕ್ಕಮ್ಮ. ಶಾಣ್ರಿಪ್ಪ ಎಲ್ಲ ಶಾಣಿ ಮಂದಿಗೆ ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡತೀನಿ. ಇದು ವಿಜಯಪುರ ಸುದ್ದಿ ನಂಬರ್ ಒನ್. ಏನಾದ್ರು ಸ್ಪೆಷಲ್ ಸುದ್ದಿಗಳನ್ನ ನಾನು ತರ್ತಿರ್ತೀನಿ. ಏನಪ್ಪ ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ಸುದ್ದಿಗಳನ್ನ, ವಿಶೇಷವಾದ ಸುದ್ದಿಗಳನ್ನ ತಾವೆಲ್ಲ ನೋಡ್ತಿರ್ತೀರಿ. ನೋಡ್ರಿ, ಮನುಷ್ಯನಿಗೆ ಉಸಿರು ಹೆಸರು ಬಹಳ ಇಂಪಾರ್ಟೆಂಟ್. ಈಗ ನೋಡ್ರಿ, ಯಾಕಂದ್ರೆ ಈಗ ನಾವು ಯಾವ ವಿಷಯ ಹೇಳ್ಕೊಂಡೇವಪ್ಪ ಅಂದ್ರೆ ಜನಸ್ನೇಹಿ ಯೋಗೀಶ್ ಅವರ ಒಂದು ಬಹಳಷ್ಟು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಸ್ವಾಮೀಜಿಯವರು, ಎಷ್ಟೋ ಜನ ಶಾಲೆಗಳನ್ನ ತೆಗೆದಿದ್ದಾರೆ, ಶಿಕ್ಷಣ ಶಾಲೆಗಳನ್ನ ತೆಗೆದಿದ್ದಾರೆ, ಎಷ್ಟೋ ಮತ್ತೆ ದಾಸೋಹಗಳನ್ನ ಮಾಡ್ತಾ ಇರ್ತಾರೆ. ಹಾಗೆ ಜನಸ್ನೇಹಿ ಯೋಗೀಶ್ ಅವರು ಎಷ್ಟೋ ಜನ ಅನಾಥನ ಮತ್ತು ವೃದ್ಧರನ್ನ ಸಾಕುವಂತ ಕೆಲಸವನ್ನ ಜನಸ್ನೇಹಿ ಯೋಗೀಶ್ ಅವರು ಮಾಡಕತ್ತಾರ. ಯಾಕಂದ್ರೆ ಅವ್ರು ನೋಡ್ರಿ, ಒಂದು ಅನಾಥರಿಗೆ ಅಂಧರಿಗೆ ತಂದೆ ತಾಯಿಯಾಗಿ ಅಂತ ಕೆಲಸಗಳನ್ನ ಮಾಡ್ಲಕತ್ತಾರ. ಈ ಸ್ವಾಮೀಜಿಯವರು ಕೂಡ ಇಂಥ ಕೆಲಸಗಳನ್ನ ಮಾಡ್ಬೇಕು, ವೃದ್ಧಾಶ್ರಮ ಅನಾಥಾಶ್ರಮನ ಮಾಡ್ಬೇಕು. ಶಿಕ್ಷಣ ಸಂಸ್ಥೆಯಲ್ಲಿ ಲಾಭ ಇರ್ತದ್ರೆ ಶಿಕ್ಷಣ ಸಂಸ್ಥೆಗಳನ್ನ ತೆಗಿತಾರ. ಅದಕ್ಕೆ ಇಂಥ ಅನಾಥಾಶ್ರಮ ವೃದ್ಧಾಶ್ರಮ ಮಾಡೋದ್ರಿಂದ ಇನ್ನು ಹೆಚ್ಚಿನ ರೀತಿಯಲ್ಲಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡಬೇಕಾಗ್ಯದ. ನೋಡ್ರಿ, ಈಗ ಜನಸ್ನೇಹಿ ಯೋಗೀಶ್ ಅವರು ವಿಷಯ ನಾ ಯಾಕೆ ಹೇಳಿದಿನಪ್ಪ ಅಂದ್ರೆ, ನೋಡ್ರಿ ವಯಸ್ಸು ಬಹಳ ಅಂದ್ರೆ ಒಂದು 32-34 ಇರ್ಬೋದು ಅಷ್ಟೇ. ಯಾರ್ದು? ಯೋಗೀಶ್ ಅವರು. ಯೋಗೀಶ್ ಅವರು ಬಹಳಷ್ಟು ಅನಾಥ ಮಕ್ಕಳಿಗೆ ಸಾಕ್ತಾರೆ. ಮತ್ತು ಕೊರೋನಾಗಳಲ್ಲಿ ತಾವು ಎಷ್ಟೋ ಜನ ಎಷ್ಟೋ ಅಕ್ಕಿಗಳನ್ನ, ಎಷ್ಟೋ ದಾಸ, ಎಷ್ಟೋ ಅಕ್ಕಿ, ಒಂದು ಬೇಳೆಕಾಳಾಗಲಿ ಎಣ್ಣೆ ಆಗಲಿ ಏನಾದರೂ ಇದ್ರೆ ಒಯ್ದು ಹೋಗಿ ಎಲ್ಲಿ ಗುಡಿಸಲಿರ್ತಾವಲ್ಲ ಅಂತಲ್ಲಿ ಹೋಗಿ ಹಂಚಿ ಬಂದಾರೆ. ಯಾಕಂದ್ರೆ ಅಂಥ ಒಂದು ಉದಾರವಾದ ಮನಸ್ಸಿನವರು ಜನಸ್ನೇಹಿ ಯೋಗೀಶ್ ಅವರು. ಇವತ್ತು ಯಾಕಂದ್ರೆ ಒಳ್ಳೆ ಕೆಲಸ ಮಾಡೋರು ನಾವು ನೆನೆಸಲೇಬೇಕಾಗದ. ಅದಕ್ಕೆ ಇವತ್ತು ಏನು ವಿಶೇಷಪ್ಪ ಅಂತಂದ್ರೆ, ಗೋಲ್ಡನ್ ಸ್ಟಾರ್ ಗಣೇಶ್ ನೋಡ್ರಿ, ಇವತ್ತು ಒಬ್ಬ ರಾಜಕಾರಣಿಗಳಾಗ್ಲಿ ಯಾರೇ ಆಗ್ಲಿ ಮೊದಲಿಂದ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಬಂದಿರ್ತಾರ. ನೋಡ್ರಿ, ಮೊದಲು ಹೆಸರು ಬೇಕತ್ತಾರ, ಆಮೇಲೆ ದುಡ್ಡು ಬೇಕತ್ತಾರ, ಆಮೇಲೆ ಹೆಸರು ದುಡ್ಡು ಆದ್ಮೇಲೆ ಎಲ್ಲ ಅವರು ಹಿಂದೆ ಬಂದಿರತಕ್ಕಂಥ ದಾರಿಯನ್ನು ಮರೆತು ಬಿಡ್ತಾರ. ಈಗ ನಾ ಯಾವ ವಿಷಯ ಹೇಳಕೊಂಡಿನಪ್ಪ ಅಂದ್ರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಮುಂಗಾರು ಮಳೆ ಚಿತ್ರ ನೋಡ್ರಿ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬಹಳಷ್ಟು ಬಡತನದಿಂದ ಬಂದವರು. ಅವರು ಕೂಡ ಈ ಸಿನಿಮಾ ಇಂಡಸ್ಟ್ರಿಗೆ ಒಂದು ಕಿರುತೆರೆಗೆ ಬರಬೇಕಂತ ಮೊದಲು ಅವ್ರು ಏನು ಮಾಡ್ತಿದ್ರು, ಅವರು ಕೂಡ ಒಂದು ರೂಮೆಂಟ್ ಆಗಿ ಒಂದು 4-5 ಜನದ್ದು ರೂಮ್ ಬಾಡಿಗೆ ಕಟ್ಟಾಕ ಸಹಿತ ಹೋಗ್ತಿರ್ಲಿಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರ ಅಪ್ಪ ಒಂದು ಯಾವುದೋ ಒಂದು ಫ್ಯಾಕ್ಟ್ರಿಗಳಲ್ಲಿ ಕಂಪ್ನಿಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ರು ಅಂತ ನಮಗೆ ಸುದ್ದಿಗಳು. ಹಾಗಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮೊದಲು, ಆಮೇಲೆ ಅವರು ಒಂದು ಏನೋ ಮಿಮಿಕ್ರಿಗಳನ್ನ ಮಾಡ್ತಾ ಆರ್ಕೆಸ್ಟ್ರಾದಲ್ಲಿ ಹಾಡುಗಳನ್ನ ಆಡ್ತಾ ಮಿಮಿಕ್ರಿಗಳನ್ನ ಮಾಡ್ತಾ ಬಂದವರು. ಬಂದು ಆಮೇಲೆ ಒಂದು ಕಿರುತೆರೆಯಲ್ಲಿ ಬಂದು, ಆಮೇಲೆ ಒಂದು ಉದಯ ಟಿವಿಲಿ ಕಾಮಿಡಿ ಟೈಮ್ ಅಂತೇಳಿ ಒಂದು ಕಾಮಿಡಿ ಟೈಮಲ್ಲಿ ಒಂದು ಆಂಕರ್ ಆಗಿ ಗುರುತಿಸ್ಕೊಂಡವರು. ಆಮೇಲೆ ಬರ್ಬರ್ತಾ ಸೀರಿಯಲ್ಗಳಲ್ಲಿ ಮಾಡಿ, ಆಮೇಲೆ ಅವರು ಚೆಲ್ಲಾಟ ಚಿತ್ರದ ಮೂಲಕ ಒಂದು ನಾಯಕ ನಟನಾಗಿ ಬೆಳೆದವರು. ಮತ್ತು ಮುಂಗಾರು ಮಳೆ ಚಿತ್ರದ ಒಂದು ದೊಡ್ಡ ಹೆಸರನ್ನು ತಂದುಕೊಂಡಿರೋದ ಚಿತ್ರ, ಆಮೇಲೆ ಮುಂಗಾರು ಮಳೆ ಚಿತ್ರ ಆದಮೇಲೆ ಗಣೇಶ್ ಅವರು ಒಂದು ದೊಡ್ಡ ಸ್ಟಾರ್ ಆಗಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಾಗಿ ಬರೆದ್ರು. ಯಾಕಂದ್ರೆ ನೋಡ್ರಿ, ಬಡತನದಿಂದ ಬಂದಿದ್ದು ಎಂದೂ ಮರಿಬಾರ್ದು. ನಾವು ನೋಡ್ರಿ, ನಾವು ಸಣ್ಣವ್ರದಾಗ ಹಾಲು ಹಾಕೇವಿ, ಪೇಪರ್ ಮಾರೇವಿ ಅಂತವಂತೂ ಎಲ್ಲ ಹೇಳ್ತಿರ್ತಾರಲ್ಲ, ಅವ್ರು ನಿಜವಾದ ಒಬ್ಬ ನಾಯಕರು, ಒಬ್ಬ ಸಮಾಜಮುಖಿ ಕೆಲಸ ಮಾಡೋರು ಅಂತ ನಾವು ತಿಳ್ಕೊತೀವಿ. ಹಂಗೆ ಇವತ್ತು ಯಾಕಪ್ಪ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ವಿಷಯ ಇನ್ನ ಯಾಕೆ ಹೇಳಕತ್ತೇನಪ್ಪ ಅಂದ್ರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಒಂದು ಹೆಸರಿಗೆ ಒಂದು ತಕ್ಕಂಗೆ ನಡ್ಕೊಳ್ಳಕತ್ತಿಲ್ಲ ಅಂತೇಳಿ ಜನ ಮಾತಾಡ್ಲಾಗತ್ತಾರ. ನಂದಲ್ಲ, ಜನ ಮಾತಾಡ್ಲಾತಾರೆ. ಯಾಕಂದ್ರೆ ಒಬ್ಬರು ಸೂಪರ್ ಸ್ಟಾರ್ ಆಗ್ಯಾರ, ಈಗ ಬಡತನ ಎಲ್ಲ ಮರ್ತಾರ. ಮನೆಯಲ್ಲಿ ಅವ್ರ ಚಿಕ್ಕಮ್ಮನೆ ಒಂದು ರುದ್ರಾಶ್ರಮದಾಗ ಹೋಗ್ಯದಾಳಪ್ಪ ಅಂದ್ರೆ, ಇವತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಹೆಸರಿಗೆ ಒಂದು ಕಪ್ ಚುಕ್ಕಿ ಬಂದದ್ರಿ. ಅದಕ್ಕೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಒಂದು ಚಿಕ್ಕಮ್ಮ ಯಾವ ರೀತಿ ಅವ್ರ ಚಿಕ್ಕಮ್ಮ ಅಂತ ಹೇಳ್ಕೊಂಡು ಬಂದಿರತಂತ ಒಬ್ಬ ವೃದ್ಧೆ ಅಲ್ಲಿ ಜನಸ್ನೇಹಿ ಯೋಗೀಶ್ ಅವರ ಆಶ್ರಮದಲ್ಲಿ ಒಂದು ಆಶ್ರಯ ತೆಗೆದುಕೊಂಡ ಅಂದ್ರ, ಇವತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವರೇ, ನೀವು ಎಷ್ಟು ಹೀರೋ ಆದ್ರೇನ್ರಿ, ಇವತ್ತು ಸೂಪರ್ ಸ್ಟಾರ್ ಆದ್ರೇನು, ಏನಾದ್ರೆ ಏನು ತಗೊಂಡು ಏನು ಮಾಡೋದದ. ಯಾಕಂದ್ರೆ ಒಬ್ಬ ನಿಮ್ಮ ಚಿಕ್ಕಮ್ಮ ಅಂತ ಅನ್ಕೊಂಡವರು ಅಲ್ಲಿ ಒಂದು ಬೇರೆ ಕಡೆ ಒಂದು ವೃದ್ಧಾಶ್ರಮದಾಗ ಬದುಕಲಾಕತ್ತಾರ ಅಂದ್ರೆ, ಅವ್ರನ್ನ ಸಾಕುವ ಯೋಗ್ಯತೆ ನಿಮ್ಗೆ ಇಲ್ಲೇನ್ರಿ ಅಂತೇಳಿ ಜನ ಕೇಳಕತ್ತಾರ್ರಿ. ಅದು ನಾ ಅಲ್ಲ. ಅದಕ್ಕೆ ಜನರ ಪ್ರಶ್ನೆಗೆ ಗಣೇಶ್ ಅವರು ಉತ್ತರ ಕೊಡ್ಬೇಕಾಗ್ಯದ. ನೀವೇನು ಮಾಡಿದ್ರಿ, ಹೀರೋ ಆದ್ರಿ ಎಲ್ಲ ಆದ್ರಿ? ನೋಡ್ರಿ, ಸಿನಿಮಾದಲ್ಲಿ 3 ತಾಸು ಹೀರೋ ಆಗೋದು ಬೇಡ, ಲೈಫಲ್ಲಿ 100 ವರ್ಷ ಹೀರೋ ಆಗೋರು ಬೇಕು ನಮಗೆ. ಅದಕ್ಕೆ ನಾ ಯಾವತ್ತು ಪದೇ ಪದೇ ಹೇಳ್ತೀನಿ. ಅದಕ್ಕೆ ಈಗ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಒಂದು ಆಶ್ರಮದಲ್ಲಿ ನೋಡ್ತಾರೆ, ವಿಡಿಯೋ ನೋಡ್ಲಾಕತ್ತೀರಿ. ಜನಸ್ನೇಹಿ ಯೋಗೇಶ್ ಅವರದಾರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ವಿಡಿಯೋ ನಾನು ನಿಮ್ಗೆ ತೋರ್ಸಾತೀನಿ. ಅದಕ್ಕೆ ನಾವೇನ್ತೀವಪ್ಪ, ಒಬ್ಬ ಹೀರೋ ಆದವರು ನೀವು 3 ತಾಸು ಮಾತ್ರ ಹೀರೋ ಆಗಿರ್ಬೇಡ್ರಿ, ಲೈಫ್ ಲಾಂಗ್ ಹೀರೋ ಆಗಿರ್ರಿ.
ಜನರಿಗೆ ನೀವು ಆದರ್ಶವಾಗಿರಿ, ನಿಮ್ಮ ಸಿನಿಮಾಗಳನ್ನ ಜನ ನೋಡ್ತಿರ್ತಾರ, ಏನಪ್ಪ ಇರೋ ಒಂದು ಸಿನಿಮಾದಲ್ಲಿ ಏನು ಮೆಸೇಜ್ ಕೊಟ್ಟಿರ್ತಾರೆ ಜನ ನೋಡ್ತಾರ, ಟಿಕೆಟ್ ತೊಗೊಂಡು ಟೈಮ್ ಪಾಸ್ ಈಗ ಜನ ನೋಡೋದು ಜನ ಭಾಳ ಕಮ್ಮಿ ಆಗ್ಯಾರಿ. ಮೊದಲು ಟೈಮ್ ಪಾಸ್ ಈಗ ನೋಡ್ತಿರ್ಬೋದು, ಈಗ ಮೆಸೇಜ್ ಇದ್ರೆ ಮಾತ್ರ ಸಿನಿಮಾಗೆ ಹೋಗ್ತಾರ. ಅದಕ್ಕೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರೇ, ನೀವು ನಿಮ್ಮ ಚಿಕ್ಕಮ್ಮನ ನೀವು ಕರ್ಕೊಂಡೋಗಿ ಮನೆಗೆ ಹೋಗಿ ಕರ್ಕೊಂಡು ಸಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಇವತ್ತು ಒಬ್ಬ ದೊಡ್ಡ ಸೂಪರ್ ಸ್ಟಾರ್ನ ಚಿಕ್ಕಮ್ಮನೆ ಬಂದು ಒಂದು ವೃದ್ಧಾಶ್ರಮದಾಗ ಅದಾಳಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿಯಲ್ಲಿ ಬತ್ತರಿ ಗಣೇಶ್ ಅವರ. ಗೋಲ್ಡನ್ ಸ್ಟಾರ್, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ, ಇವತ್ತು ನಿಮಗೆ ಕೇಳುವಂಥ ಪ್ರಶ್ನೆ ನಾವಿದೆ. ಈಗ ಪಾಪ ಆ ವೃದ್ಧೆಯನ್ನು ಪಾಪ ನೋಡ್ರಿ, ಅವ್ರ ಪರಿಸ್ಥಿತಿ ಸ್ವಲ್ಪ ಏನೋ ನೋಡ್ರಿ, ಅವರ ಗಂಡ ತೀರೋಗಿದ್ದಾರೆ, ಮಗು ಒಬ್ಬ ಇದಾನ ಅಂತ ಹೇಳ್ತಾರೆ. ಆದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರು ಚಿಕ್ಕಮ್ಮ ಅಂತ ಹೇಳ್ತಾಳೆ, ಹೇಳ್ಕೊಂಡು ಯಾಕಂದ್ರೆ ಅವ್ರಿಗೆ ಹೇಳ್ಕೊಳಕ್ಕೂ ನಾಸಲಾಗತ್ತಾರ್ರಿ. ನೀ ಯಾರಮ್ಮ ಅಂತ ಕೇಳಿದ್ರೆ ನಾನು ಗಣೇಶ್ ಅವ್ರ ಹೆಮ್ಮೆಯಿಂದ ಹೇಳ್ಕೋಬೇಕು, ನಾನು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಚಿಕ್ಕಮ್ಮ ಅಂತೇಳಿ. ಆದ್ರೆ ನಾಚಿಕೆ ಅಂತ ಹೇಳ್ತಾ ಇದ್ದಂದ್ರೆ ಇವತ್ತು ಗಣೇಶ್ ಅವರ ನಿಮಗೂ ಕೂಡ ನಾಚಿಕೆಟ್ಟ ಸಮ ಒಂದು ಗತಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನೀವು ಸೂಪರ್ ಸ್ಟಾರ್ ಇರ್ಬೋದು ರೀ, ನೀವು ಸೂಪರ್ ಸ್ಟಾರ್ ಇರ್ಬೋದು, ಜನ ಟಿಕೆಟ್ ತೊಗೊಂಡು ಹೋಗ್ಲಿಕ್ಕಂದ್ರೆ ನೀವು ಸೂಪರ್ ಸ್ಟಾರ್ ಆಗ್ತಿರ್ಲಿಲ್ಲ, ಜನ ಟಿಕೆಟ್ ತೊಗೊಂಡು ಹೋಗಿ ಸಿನಿಮಾ ನೋಡಿದ್ರೆ ನೀವು ಸೂಪರ್ ಸ್ಟಾರ್ ಆಗ್ತಿರ್ಲಿಲ್ಲ. ಇವತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವರೇ, ನೀವತ್ತು ನಾ ಯಾಕೆ ಹೇಳಕತ್ತೀನಪ್ಪ ಅಂದ್ರೆ ಜನ ಮಾತಾಡ್ಲಾಕತ್ತಾರೆ, ಏನ್ರಿ ಒಬ್ಬ ದೊಡ್ಡ ನಟ ಆದ ತಕ್ಷಣ ಅವ್ರ ಮನೆಯವರು ಕೂಡ ನೋಡ್ರಿ ಎಲ್ಲರೂ ಸಾಕ್ತಿರಿ, ಆದ್ರೆ ಅವರೇನು ಒಂಜಾಗಲ್ಲ. ಅಂಥವ್ರು ನೀವು ವಯಸ್ಸು ಸಾಕ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು, ಜನರಿಗೆ ಯಾವ ರೀತಿ ನೀವು ಸಂದೇಶ ಕೊಡ್ತೀರಿ, ಇದಕ್ಕೆ ಕ್ಲಿಯರಿಟಿ ಜನರಿಗೆ ಕೊಡ್ಬೇಕಂತ ಕೇಳಕತ್ತಾರ. ಅದಕ್ಕೆ ನಾ ಇವತ್ತು ವಿಜಯಪುರ ಸುದ್ದಿ ನಂಬರ್ ಒನ್ ಇಂದ ನಾ ಇದೊಂದು ಸುದ್ದಿ ಮಾಡ್ಲಾಕತ್ತೀನಿ. ನೋಡೋಣ ಮುಂದೆ ಈ ವೃದ್ಧೆಯನ್ನು ಯಾರು ಇದು ಜನಸ್ನೇಹಿ ಯೋಗೀಶ್ ಅವರು ಸಾಕಿದ್ರೆ ಅವರೇ ದೊಡ್ಡ ಸ್ಟಾರ್ ಕರ್ನಾಟಕಕ್ಕೆ. ಜನಸ್ನೇಹಿ ಯೋಗೀಶ್ ಅವರೇ ನೂರಾರು ಜನರಿಗೆ ಅನ್ನ ಹಾಕ್ತಿರಂದ್ರೆ ನೀವೇ ಯಾವ ಬೇಡ್ರಿ, ನಮ್ಗೆ ಯಾವ ಸ್ಟಾರ್ಗಳು ಬೇಡ. ಆದ್ರೆ ಯಾವುದಾದ್ರೂ ಅನ್ನದಾನವನ್ನ ಮಾಡುವ ಸ್ಟಾರ್ ಯಾರಾದ್ರೂ ಇದ್ರೆ ಅದು ಜನಸ್ನೇಹಿ ಯೋಗೀಶ್ ಅವ್ರ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಾಕತ್ತೀನಿ ರೀ. ಅದಕ್ಕೆ ಈಗ ಒಂದು ವಿಡಿಯೋಗಳನ್ನ ಗಣೇಶ್ ಅವ್ರು ನೋಡಿರ್ತಾರ, ಒಲ್ ಬಿಡಪ್ಪ ಎಲ್ಲಾದ್ರು ಬರ್ತಾರೆ ಅಂತೇಳಿ ನೀವೇನಾದ್ರು ಬಿಟ್ರೆ ನಿಮ್ಗೆ ಮಾನವೀಯತೆ ಇಲ್ಲ ಅಂತ ನಾವು ತಿಳ್ಕೋತೀವಿ. ಅದಕ್ಕೆ ಜನರಿಗೆ ಒಂದು ಸಂದೇಶ ಕೊಡ್ರಿ, ಪಾಪ ವೃದ್ಧಿಗೆ ಒಂದು ಏನಾದ್ರು ಆಶ್ರಯ ಕೊಡು ಅಂತೇಳಿ ನಾವು ಗಣೇಶ್ ಅವ್ರು ಕೇಳ್ಕೋತೀವಿ. ಹಾಗೆ ಜನಸ್ನೇಹಿ ಯೋಗೀಶ್ ಅವರೇ, ನಿಮ್ಮ ಕೂಡ ಕೆಲಸಗಳು ಮುಂದುವರಿಲಿ, ಹಾಗೆ ನಮ್ಮ ಸಪೋರ್ಟ್ ಕೂಡ ನಿಮ್ಗಿರ್ತದೆ ಅಂತ ಹೇಳ್ತಾ, ನಿಮ್ಮಂತ ಯುವಕರು ಇಂಥ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಿರಲ್ಲ ಅದಕ್ಕೆ ನಿಮ್ಗೆ ನಮ್ಮದು ಎಲ್ಲ ವಿಜಯಪುರ ಜನತೆ ಮತ್ತು ಕರ್ನಾಟಕ ಜನತೆಯ ಪರವಾಗಿ ನಿಮ್ಗೊಂದು ಹ್ಯಾಟ್ಸ್ ಆಫ್ ಧನ್ಯವಾದ ಹೇಳ್ತೀನಿ. ಈ ಒಂದು ಕೆಲಸಕ್ಕೆ ನಿಮಗೆ ನಮ್ಗೆ ಎಲ್ಲರ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಬರ್ತೀನಿ. ಯಾವ ಸ್ಟಾರ್ ಇದ್ರೆ ಏನಾಯ್ತ್ರಿ, ಇಲ್ಲೆಲ್ಲ ಸ್ಟಾರ್ಗಳು ಹೋಗಿ ಈಗ ಯೋಗೀಶ್ ಅವರೇ ನಿಜವಾದ ಸ್ಟಾರ್ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಬರ್ತೀನಿ, ಹೋಗಿ ಬರ್ತೀನಿ. ಮತ್ತೆ ಸುದ್ದಿ ನೋಡ್ರಿ, ಬರ್ತೀನಿ ರೀಪ್ಪ ಶಣ್ರಿಪ್ಪ ಎಲ್ಲ ಶಣೆ.